ಸುದ್ದಿ ಹೇಳ್ಬೇಕಂದ್ರೆ ಆರಂಭ ಮಾಡಿದ್ದಾರೆ. ಪ್ರೀತಿ ಬಂಧುಗಳೇ, ನಮ್ಮ ಹೆಮ್ಮೆಯ ಕರ್ನಾಟಕ ಪೊಲೀಸ್ ಇಲಾಖೆಯ ಈ ವಾದ್ಯವೃಂದದಲ್ಲಿ ಭಾಗವಹಿಸಿದ ಹೆಮ್ಮೆಯ ಕಲಾವಿದರು ಎಸ್ ಮಂಜುನಾಥ್, ಎಂ.ವಿ. ಶಾಂತಕುಮಾರ್, ವಿಕ್ರಮ್ ಭಾರದ್ವಾಜ್, ಎನ್ ಕುಮಾರ್, ಶಾಂತರಾಜು, ಹನುಮಂತರಾಜು, ದಾಸಪ್ಪ, ಎನ್ ಜಯರಾಮ್, ಶಿವಕುಮಾರ್, ಅರುಣ್, ಚಂದ್ರಕುಮಾರ್, ಹರೀಶ್. ಜನಸೇವೆಯೊಂದಿಗೂ ಸಂಗೀತದ ಸೇವೆಯನ್ನು ಮಾಡುವ ಹೆಮ್ಮೆಯ ಕಲಾವಿದರು ಈ ಎಲ್ಲ ಅದ್ಭುತ ಕಲಾವಿದರು. ನಾಳೆ ಸಂಜೆ 7 ಗಂಟೆಗೆ ಕರ್ನಾಟಕ ಪೊಲೀಸ್ ಇಲಾಖೆಯ ಇಂಗ್ಲಿಷ್ ಬ್ಯಾಂಡ್ ಕಲಾವಿದರು ಸಂಗೀತದ ಕಚೇರಿಯಿಂದ ನಡೆಸಿಕೊಟ್ಟಿದ್ದಾರೆ. ಇಂದು ಕರ್ನಾಟಕ ಪೊಲೀಸ್ ವಾದ್ಯವೃಂದ, ನಾಳೆ ಇಂಗ್ಲಿಷ್ ಬ್ಯಾಂಡ್ ವಾದ್ಯವೃಂದ ಸಮಯ ಸಂಜೆ 6 ಗಂಟೆಗೆ. ಪ್ರೀತಿ ಬಂಧುಗಳೇ, ಹೊಸ ವರ್ಷಕ್ಕೆ ನಾವೆಲ್ಲರೂ ಕಾಲಿಟ್ಟಿದ್ದೇವೆ. 2ನೇ ದಿನವೂ ಕೂಡ ಹಬ್ಬದ ವಾತಾವರಣ. ಒಂದೊಂದು ಪ್ರದೇಶದಲ್ಲೂ ವಿಭಿನ್ನವಾಗಿ ಯುಗಾದಿ ಹಬ್ಬದ ಸಂಭ್ರಮವನ್ನು ಆಚರಿಸಲಾಗುತ್ತೆ. ಮೈಸೂರಿನಲ್ಲಿ ನಮ್ಮ ಸಂಗೀತದ ಪ್ರೇಮಿಗಳೊಂದಿಗೆ ಸಂಗೀತಗಳನ್ನು ಆಸ್ವಾದಿಸುವುದರ ಮೂಲಕ ಅನುರಾಧ ಭಟ್ ಅವರು, ಚೈತ್ರ ಅವರು ಹಾಗೂ ಅವರೊಟ್ಟಿಗೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಕಲಾವಿದರು ಅವರ ಸಂಗೀತದ ವೃತ್ತಿ ಜೀವನ ಪ್ರಾರಂಭವಾಗಿದ್ದು ಕೂಡ ಅವರ